ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಾವು ಮಾತಾಡ್ತಾ ಇದ್ವಿ ಇಡೀ ಟೀಮ್ ಜೊತೆಗೆ. ಇನ್ನಷ್ಟು ಪ್ರಶ್ನೆಗಳನ್ನ ನಿರ್ದೇಶಕ ಅಪೂರ್ವ ಕಾಸರವಳ್ಳಿ ಅವರೇ ರೈಸ್ ಮಾಡ್ತಾ ಇದ್ರು. ರಾಹುಲ್ ಬೋಸ್ ಅವ್ರು ಏನ್ ಮಾಡ್ತಾರೆ ಅಂತಾನು ಕೂಡ ಬನ್ನಿ ಹಾಗಾದ್ರೆ ಇನ್ನಷ್ಟು ವಿಷಯಗಳನ್ನ ಮಾತಾಡ್ಸೋಣ. ರಾಹುಲ್ ಬೋಸ್ ಅವರು ಇಲ್ಲಿ ಒಂದು ಸ್ಪೆಷಲ್ ಅಪಿಯರೆನ್ಸ್ ಅನ್ನ ಮಾಡಿರುವಂತದ್ದು, ಅಂಡ್ ಅವ್ರನ್ನ ಮತ್ತೆ ಇಲ್ಲಿ ಕರ್ಕೊಂಡು ಬರುವಂತಹ ಒಂದು ಪ್ರಯತ್ನ ಹೇಗಾಯ್ತು ಅಂತ. ಅದು ಒಂಥರ ಯುನಾನಿಮಸ್ ಚಾಯ್ಸ್ ಇತ್ತು ಬೈ ಡೈರೆಕ್ಟರ್ ಆಸ್ ವೆಲ್ ಆಸ್ ಅ ಪ್ರೊಡ್ಯೂಸರ್ ಇಬ್ಬರಿಗೂ. ಒಂದು ಅಂದ್ರೆ ಸರಿಯಾದಂತ ಒಬ್ರು ಪಾತ್ರ ನೋಡಿದಾಗ ಅನ್ನಿಸ್ಬೇಕು, ಕಾರ್ಪೊರೇಟ್ ಹಿನ್ನೆಲೆ ಇದೆ ಅಂತ ಒಂದು ಅನ್ನಿಸ್ಬೇಕು ಅನ್ನೋಂಥದ್ದು. ಅದಕ್ಕಿಂತ ಜಾಸ್ತಿ ವಿಷಯಗಳನ್ನ ಇವ್ರು ಹೇಳ್ತಾರೆ. ಅದೇನಾಯ್ತು, ನಾವು ಕ್ಯಾರೆಕ್ಟರ್ ಇದು ಮಾಡಿದಾಗ ಆ ಕ್ಯಾರೆಕ್ಟರು ಒಂಥರದ ವೆರಿ ಸ್ವಾವ್ ಸೊಫಿಸ್ಟಿಕೇಟೆಡ್ ಕ್ಯಾರೆಕ್ಟರ್. ಅಟ್ ದ ಸೇಮ್ ಟೈಮ್ ತನ್ನ ಎಮೋಷನ್ಸ್ನ ತನ್ನ ಭಾವನೆಗಳನ್ನ ಅಂಡರ್ಪ್ಲೇ ಮಾಡುವಂಥ ಕ್ಯಾರೆಕ್ಟರ್. ಸೊ ನಾವು ಮಾತಾಡ್ತಾ ಇದ್ದಾಗ ಇದು ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾರು ಇದು ಮಾಡಿದ್ರೆ ಇದಾಗುತ್ತೆ, ಯುನೋ ಹೂ ಕ್ಯಾನ್ ಪುಲ್ ಆಫ್ ದಿಸ್ ರೋಲ್ ವೆಲ್ ಅಂತ ಮಾತಾಡ್ತಾ ಇದ್ದಾಗ ಫಸ್ಟ್ ಬಂದಿದ್ದ ಹೆಸರು ರಾಹುಲ್ ಬೋಸ್. ರಾಹುಲ್ ಬೋಸ್ ಅವ್ರ ಬಗ್ಗೆ ನೀವೇನು ಹೇಳ್ತೀರಾ? ರಾಹುಲ್ ಬೋಸ್ ಅವ್ರ ಅಂತ ಹೇಳ್ಬೇಕಾದ್ರೆ ಹೀಸ್ ಮೆಥಡ್ ಆರ್ಟಿಸ್ಟ್ ಅಂಡ್ ಹೀಸ್ ಟು ಪ್ರಿಪೇರ್ಡ್. ಯಾವಾಗ್ಲೂ ಬರ್ಬೇಕಾದ್ರೆ ಸೆಟ್ಟಿಗೆ ಬರ್ಬೇಕಾದ್ರೆ ಅವ್ರಾಗ್ಲೇ ಡೈರೆಕ್ಟರ್ ಹತ್ರ ಒಂದು 10 ಡಿಸ್ಕಷನ್ ಆಗಿ ಹೋಗಿರುತ್ತೆ, ಎಲ್ಲ ತರ ಪ್ರಿಪರೇಷನ್ ಆಗಿ ಹೋಗಿರುತ್ತೆ, ಏನ್ ಮಾತಾಡ್ಬೇಕು, ಯಾವ ಟೋನಲ್ಲಿ ಡೈಲಾಗ್ ಹೇಳ್ಬೇಕು, ಏನ್ ಆಕ್ಷನ್ಸ್ ಮಾಡ್ಬೇಕು, ಎಲ್ಲದೂ ರೆಡಿ ಆಗಿ ಬಂದ್ಬಿಟ್ಟಿರ್ತಾರೆ. ಅಂದ್ರೆ ನಮ್ಮಲ್ಲಿ ಒಂದು ಕೆಲವು ಕಲ್ಚರ್ ಇದೆ, ಏನಂದ್ರೆ ನಾವು ಕೋ ಆರ್ಟಿಸ್ಟ್ ಜೊತೆ ಡಿಸ್ಕಸ್ ಮಾಡ್ತೀವಿ ಒಂದೊಂದ್ಸತಿ ಹೋದಾಗ. ಲೈಕ್ ನಾನು ಕಿರಣ್ ಇರ್ಬೇಕಾದ್ರೆ ನಾನು ಕಿರಣ್ ಮಾತಾಡ್ಕೊಂಡು ಆಯ್ತು ಇವಾಗ ಹಿಂಗೆ ಹಿಡ್ಕೊಳ್ಳೋಣ, ಹಂಗೇನೋ ಮಾಡೋಣ, ಅಥವಾ ಗಟ್ಟಿಯಾಗಿ ಇಟ್ಕೊಳ್ಳಿ, ಓಡೋಗೋಣ ಸಮಥಿಂಗ್. ಅಂದ್ರೆ ಡೈರೆಕ್ಟರ್ ಹೇಳಿರೋದನ್ನೇ ಒಂದ್ ಸ್ವಲ್ಪ ಜೊತೆಲೆ ಡಿಸ್ಕಸ್ ಮಾಡಿಬಿಟ್ಟು ವಿಲ್ ಡೂ ಆಲ್ ದಟ್. ಬಟ್ ರಾಹುಲ್ ಬೋಸ್ ಅವ್ರ ಜೊತೆ ಆ ತರ ಡಿಸ್ಕಷನ್ ಆಗಲ್ಲ, ಯಾಕಂದ್ರೆ ಅವ್ರಾಗ್ಲೇ ಪ್ರಿಪೇರ್ ಆಗಿ ಬಂದ್ಬಿಟ್ಟಿರ್ತಾರಲ್ವ. ಸೊ ಸಡನ್ ಆಗಿ ಒಂದೊಂದ್ಸತಿ ರಿಹರ್ಸ್ ಫಸ್ಟ್ ಟೈಮ್ ರಿಹರ್ಸ್ ಮಾಡ್ಬೇಕು, ನಂಗೆ ಫಸ್ಟ್ ಟೈಮ್ ಏನಾಗ್ತಿದೆ ಅಂತ ಅನ್ನಿಸ್ತು. ದೆನ್ ಐ ಗಾಟ್ ಯೂಸ್ ಟು ಇಟ್, ಬಟ್ ಇಟ್ಸ್ ವಂಡರ್ಫುಲ್ ವರ್ಕಿಂಗ್ ವಿತ್ ಮೀ. ಅಂಡ್ ಕಿರಣ್ ಗಿಟಾರಿಸ್ಟ್ ಆಗಿರ್ತಾರ ಇದರಲ್ಲಿ, ಅದು ಆ ತರದ ಒಂದು ಒಂದು ಶಾರ್ಟ್ಸ್ ಅನ್ನ ಕೂಡ ನೋಡಿದೆ. ಇವ್ರ ಕ್ಯಾರೆಕ್ಟರ್ ಇದರಲ್ಲಿ ಒಂದು ಶಾಸ್ತ್ರೀಯ ಸಂಗೀತ ಹಿನ್ನೆಲೆ ಇರೋಂಥವ್ರು. ಸೊ ನನ್ನ ಕ್ಯಾರೆಕ್ಟರ್ದು ಹಿ ಈಸ್ ಮ್ಯೂಸಿಕಲಿ ಇನ್ಕ್ಲೈನ್ಡ್, ಒಂದು ಬ್ಯಾಂಡ್ ಅಲ್ಲಿ ಹಿ ಈಸ್ ಪ್ಲೇಯಿಂಗ್ ಲೀಡ್ ಗಿಟಾರ್ ಅಂಡ್ ಲೀಡ್ ವೋಕಲ್ ಕೂಡ. ಸೊ ಅವನದೇ ಒಂದೊಂದು ಸಣ್ಣ ಕನ್ಸಿಲ್ ಕಟ್ಕೊಂಡಿರೋಂಥವ್ನು. ಎಸ್, ಹಿ ಪ್ಲೇಸ್ ಗಿಟಾರ್ ಇದರಲ್ಲಿ. ಸೊ ಒಬ್ಬ ಲೀಡ್ ಗಿಟಾರ್ ಪ್ಲೇಯರ್ ಪಾತ್ರನ ನಾನು ಟ್ರೈ ಮಾಡಿದ್ದೀನಿ ಪೋರ್ಟ್ರೇ ಮಾಡೋದಕ್ಕೆ. ಅಂಡ್ ವಂಡರ್ಫುಲ್ ಲೊಕೇಶನ್ಸ್ ಫಿಲ್ಮ್ ಅಲ್ಲಿ, ಒಳ್ಳೆ ಬೀಚು, ಒಳ್ಳೆ ಬ್ಯಾಕ್ಗ್ರೌಂಡು, ತುಂಬಾ ತುಂಬಾ ಚೆನ್ನಾಗಿರುವಂತ ಹಸಿರು ಇರುವಂತ ಒಂದು ಇದು, ಆ ಮನೆ ಎಲ್ಲ ಕೂಡ ತುಂಬಾ ಚೆನ್ನಾಗಿರುವಂತ ಲೊಕೇಶನ್ಸ್. ಎಲ್ಲೆಲ್ಲಿ ಹುಡ್ಕೊಂಡು ಹೋಗಿದ್ರಿ ಇದಕ್ಕೆಲ್ಲ? ಲೊಕೇಶನ್ ಹುಡ್ಕೋದು ಒಂಥರದ ಚಾಲೆಂಜ್ ಆಗಿತ್ತು. ಓಕೆ, ಬಿಕಾಸ್ ಏನಾಗುತ್ತೆ, ಎರಡು ಅಪ್ರೋಚ್ ಇರುತ್ತೆ. ಒಂದು, ನೀವು ಕತೆ ಬರೆದು ನನ್ನ ಈ ಕತೆಗೆ ಒಂದು ಲೊಕೇಶನ್ ಹುಡುಕ್ತೀರಾ, ಈ ಲೊಕೇಶನ್ ಚೆನ್ನಾಗಿದೆ, ನಾನು ಆ ಕತೆನ ಒಂಚೂರು ಮೋಲ್ಡ್ ಮಾಡಿಬಿಟ್ಟು ನಾನು ಈ ಲೊಕೇಶನ್ ಯೂಸ್ ಮಾಡ್ತೀನಿ. ಬಟ್ ನನ್ನ ಈ ಇದು ಮಾಡ್ತಾ ಇರುವಾಗ ಏನಾಗಿತ್ತು, ವಿ ವರ್ ವೆರಿ ವೆರಿ ಸ್ಪೆಸಿಫಿಕ್. ಸೊ ನಾನು ಸ್ಕ್ರೀನ್ ಪ್ಲೇ ಬರೀತಾ ಇದ್ದಾಗಲೇ ಆ ಪ್ರತಿಯೊಂದು ಇದಿತ್ತು. ಭಾವನಾ ಇಲ್ಲಿ ಹೋಗಿ ನಿಲ್ತಾರೆ, ದಿಸ್ ಇಸ್ ದ ಲೊಕೇಶನ್, ಹೀಗೆ ಇರಬೇಕು, ಹೀಗೆ ಇರಬೇಕು, ಕಿರಣ್ ಹಿಂಗೆ ಮಾಡ್ತಾನೆ, ಇದು ಲೊಕೇಶನ್, ಹೀಗೆ ಇರಬೇಕು. ಸೊ ಏನಾಗ್ತಾ ಇತ್ತು, ಎವ್ರಿಥಿಂಗ್ ವಾಸ್ ವಿಶ್ವಲಿ ರಿಟನ್ ಇದರಲ್ಲಿ, ಅಂಡ್ ಅದರ ಮೇಲೆ ನಾವು ಕತೆ ಹುಡ್ಕೋಕೆ ಇದು ಏನೋ ಲೊಕೇಶನ್ ಹುಡ್ಕೋಕೆ ಶುರು ಮಾಡಿದ್ವಿ. ಅಂಡ್ ಮ್ಯೂಸಿಕ್ ಬಗ್ಗೆ ಮಾತಾಡೋದಾದ್ರೆ, ಈ ಸಿನಿಮಾಲಿ ನಿಮ್ಮ ಫೇವರೇಟ್ ಯಾವ ಹಾಡು? ಎಲ್ಲ ಹಾಡುಗಳು ನನ್ನ ಫೇವರೇಟ್ ಅಂತ ಹೇಳ್ಬಹುದು. ಎಲ್ಲ ಹಾಡು ಆಲ್ಬಮ್ ಅಂದ್ರೆ ಕಂಪ್ಲೀಟ್ ಆಲ್ಬಮ್, ಎಲ್ಲ ಹಾಡುಗಳು ತುಂಬಾ ಚೆನ್ನಾಗಿದೆ, ಮತ್ತೆ ಎಲ್ಲ ಹಾಡು ಒಂದು ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ ಅದರಲ್ಲಿ. ಆದ್ರೆ ನನ್ಗೇನೋ ಒಂಥರ ಆಹಾ ಇದೆ ಅಂತ ಅನ್ನೋ ಹಾಡು ನಂಗೆ ತುಂಬಾ ಇಷ್ಟ ಆಗುತ್ತೆ. ಓಕೆ, ಒಂದ್ಸರಿ ಹಮ ಹಿಂಗ್ ಮಾಡ್ಬೋದಾ? ಬಿಲಾಸ್ ಖಾನಿ ಇರೋದು, ಬಿಲಾಸ್ ಖಾನಿ ರಾಗದಲ್ಲಿ ಇರೋದು, ಅದನ್ನ ಹಮ್ ಮಾಡಕ್ಕೆ ಸ್ವಲ್ಪ ಟ್ರೈನ್ಡ್ ಸಿಂಗರ್ ಬೇಕು. ಎಸ್, ನಿರುತ್ತರ ಸಿನಿಮಾನ ನಾವು ಯಾಕೆ ನೋಡ್ಬೇಕು ಅನ್ನೋಂತ ಸ್ಟ್ರಾಂಗ್ 3 ರೀಸನ್ಸ್ ನ ಈಗ ಟೀಮ್ ಕೊಡ್ತಾರೆ, ಯಾಕೆ ಏನು ಅಂತ ಅದನ್ನ ಕೂಡ ತಿಳ್ಕೊಳ್ಳೋಣ. ಹಾಗೆ ಮೂರ್ ಕನ್ನಡ ಸಿನಿಮಾ ಅಂದ್ರೆ ಆಲ್ರೆಡಿ ಇನ್ನೆರಡು ಸ್ಪರ್ಧೆಯಲ್ಲಿದೆ, ಇಂಥ ಟೈಮಲ್ಲಿ ನಿರುತ್ತರ ರಿಲೀಸ್ ಯಾಕೆ ಮಾಡ್ತಿದ್ದಾರೆ, ಇದಕ್ಕೂ ಕೂಡ ಉತ್ತರ ತಿಳ್ಕೊಳ್ಳೋಣ.